ಜನಕನಿಗಿದು ನಮಸ್ಕರಿಸುವಿನಿ. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುತ್ತಿರುವ ರಸದಂತೆ ಶೃಂಗಾರಭೂಷಿತನಾಗಿ ರತ್ನ ಖಚಿತವಾದ ರಥವೇರಿ ರಥ ಸಪ್ತಮಿಯ ಸೂರ್ಯನಂತೆ ಹೊಳೆಯುತ್ತಿರುವ ರೋಹಿಣಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನು. ನೋಡಿದೆಯ ಜಾಲಬ್ರಹ್ಮ ಈ ದಂಪತಿಗಳ ನಯ ವಿನಯವನ್ನು? ಚಂದ್ರದೇವರು ಎಷ್ಟಾದರೂ ದಕ್ಷಪತಿ ಜಾಬಾತರಲ್ಲವೇ? ಅವರೇನೋ ಮಂದಾಪತಿ. ಜಾಲಬ್ರಹ್ಮದೇವ, ಸದಾ ಕಾಲಿನ ತಂದೆ ಕ್ಷೇಮವನ್ನು ಬಯಸುವ ತಾವು ಮತ್ತು ಪೂಜ್ಯರಾದ ಭೃಗುದೇವರು. ಜನಕ ತಂದೆ, ಇಂದು ರೋಹಿಣಿ ಮಂದಿರಕ್ಕೆ ಆಗಮಿಸಿನ ಶುಭ ದಿನವು. ದಯಮಾಡಿನ ಮಾತಿಥ್ಯವನ್ನು ಕೈಗೊಳ್ಳಬೇಕು ಜನಕ. ಹೌದು, ನನ್ನ ಮನೋಭಿಲಾಸೆಯನ್ನು ತಿಳಿದು ಮಾತನಾಡಿದಳು ರೋಹಿಣಾದೇವಿ. ದಕ್ಷ ದೇವ, ನಿಮ್ಮ ಸುತೆಗಳ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನನ್ನ ಸುತ್ತಿಯಲ್ಲಿರುವ ಪ್ರೇಮವು ಅಪಾರವಾದದ್ದು. ಹರಳಿದ ತಾವರೆ ಬಂಡನ್ನು ಸವೆಯಲು ಜೇಂಕಾರದಿಂದ ಸಂಚರಿಸುವ ಮರಿದುಂಬಿಯ ಪ್ರೇಮಕ್ಕಿಂತ ಮಿಗಿಲಾಡುವುದು ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ. ನೀ ನೋಡು ಜಲಬ್ರಹ್ಮ, ಈ ದಕ್ಷ ಬ್ರಹ್ಮನ ಜಾಮಾತನವನ್ನು. ದೇವ, ದಕ್ಷ ದೇವ, ನಿಮ್ಮ ಸುಂದರ ಸೊಂಕಿನಿಂದ ದಂಡನಾದನು. ಈ ಚಂದ್ರದೇವನಿಗೂ ಕೂಡಿದ ಬಂದಿರವು ಹವನವಾಯಿತು. ಚಾಲ ಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವಾದವು. ಆದರೆ ಇಂದಿನ ದಿವಸ ನನ್ನ ಮಾತಾಪಿತಾ ಜನಕರುಗಳ ಓರ್ವ ದಕ್ಷಪತಿಯೋರ್ವನ ದರ್ಶನವಾದ ದಿವಸವೇ ಶುಭ ದಿವಸ. ಸ್ವಾಮಿ, ನಮ್ಮ ಮನೆಗೆ ದಯಮಾಡಿಸಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುವೆವು. ಬರುವೆನು ಚಂದ್ರಮ, ಬರುವೆನು. ಎಲ್ಲಿಹರು ನನ್ನಿನ್ನುಳಿದ ಪುತ್ರಿಯರು? ಮಾತೃ ಸಂಭ್ರಮದಲ್ಲಿ ಮರೆತಿದ್ದನಾ?
ಇನ್ನುಳಿದ ಪತ್ನಿಯರು ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯದೆ ಚಂದ್ರಮ? ಅದು ನನಗೆ ತಿಳಿಯದು. ಏನು ನಿನ್ನ ಪತ್ನಿಯ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು ತಿಳಿಯದು ತಿಳಿಯದು. ಕನಸಿನ ಚಂದ್ರಮ ಹೀಗಾದರೇಕೆ ಮಕ್ಕಳಿರಹ? ಹೀಗಾದರೇಕೆ? ಅಪ್ಪಾಜಿ, ಸಂಸಾರ ಚಕ್ರದಲ್ಲಿ ಸಿಲುಕಿ ನರಳುತ್ತಿರುವ ನಿನ್ನ ಮಕ್ಕಳ ಪರಿಭವವನ್ನು ನೋಡಲು ಬಂದಿರಾ ಜನಕ? ಹರಿಭವ ಹರಿಭವ ಹರಿಭವ! ದೇವರಾಕ್ಷಸದಿಂದ ಜಯಿಸಲು ಸಾಧ್ಯವಾದ ಕಾಲಭೈರವನ್ನು ತನ್ನ ದಕ್ಷ ಪಟ್ಟಣ ವಜ್ರಬಂಧನದಲ್ಲಿ ಬಂಧಿಸಿರುವ ಈ ದುರನಿಯದ ದಕ್ಷ ಜಾತಿಯರಿಗೆ ಹರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಾವಿರಾರು ಸೇನರು ಪಡೆದು ವಿವಾಹ ಮಾಡಿ ಅಜಯನಾಗಿರುವನು ಅಂತಹ ದಕ್ಷ ಜಾತಿಯರಿಗೆ ಹರಿಭವ. ಜನಕ, ನಾನೇ ನನ್ನ ಸಹೋದರರ ಪರಿಭವಕ್ಕೆ ಈ ರೋಹಿಣಿ ಕಾರಣಳಾದ ಜನಕ. ರೋಹಿಣಿಯೇ ಏನು ರಾಹಿಣ? ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗ್ಯ ದೈವನಾದ ನಿನ್ನ ಪತಿಯನ್ನು ಕೇಳಿದರು. ಚಂದ್ರಮ, ಇವರ್ಯಾರು? ಇವರ್ಯಾರು ನಿನ್ನ ಮುಂದೆ ಅಳುತ್ತಿರುವ ಬಾಲಕಿಯರು? ಅವರು ನಿಮ್ಮ ಸುಪುತ್ರಿಯರಾದ ರೇವತಿ, ಪುಷ್ಪವತಿ. ಜ್ಞಾಪಕದಲ್ಲಿಡು ಚಂದ್ರಮ. ಈ ದಕ್ಷಪತಿ ಅರಸನ ನಿನಗೋಸ್ಕರವಾಗಿ ಮಯ ವಿಶ್ವಕರ್ಮನೆಂಬ ಒಳಗೆ ಭಿನ್ನಾಳದಿಂದ ನಿರ್ಮಿಸಿರುವ ಆ ಕಲ್ಯಾಣ ಮಂಟಪವನ್ನು ಜ್ಞಾಪಕದಲ್ಲಿಡು. ಅಲ್ಲಾಯಿತು ನನಗೆ ಈ ರೋಹಿಣಿಯೊಡನೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ವರಿಸಿದೆನು. ಚಂದ್ರಮ, ನನ್ನ ಸುಜಾತರಿಗೆ ಸಮನಾದ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗೌಡದ ಪ್ರತಿಜ್ಞೆ. ಅದನ್ನು ಮೀರಬಾರದು. ಮೀರಿದರೆ ಸಾತಿಯರಿಗೆ ವಂಚನೆ ಮಾಡಿದ ದ್ರೋಹಿ, ಕುಲವಿಘಾತಕ. ಈ ದಕ್ಷ ಜೋದರ ಸಂತಾಪನ ಮೀರಿದ ದ್ರೋಹಿ. ನೀನು ಮಾಡಿದ ಪ್ರೇಮ ಇದ್ದವರಿಗೆ ನಿನ್ನ ಸ್ಥಿರಾವಧಿ ಪ್ರಯತ್ನ ಸ್ಥಿರಳಾಗು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯನ್ನು ಮಾಡಿದ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯನ್ನು ಮಾಡಿದ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ,
ನಿನ್ನ ಕೊಲ್ಲುವೆನು ಸತಿ ವಂಚಕ. ಮರಸಿಡಿಲೆ ಬಡಿಯಲ್ಲಿ ಹಾಕೋಡುವೆ ವೀರ, ನಾನಿನ್ನ ಬಿಡಲಾರೆನು. ಚಂದ್ರ ಮರಸಿಡಿಲೆ ಬಡಿಯಲ್ಲಿ ಹಾಕೋಡುವೆ ನಾನಿನ್ನ ಬಿಡಲಾರೆನು. ಮುಕ್ಕಂಡ ಮುರಗರ ಎದುರಾಳಿ ನಿಂತರು ಲಕ್ಷಿಸಲು ಈ ದಕ್ಷನು. ಮುಕ್ಕಂಡ ಮುರಗರಂ ಎದುರಾಳಿ ನಿಂತರು ಲಕ್ಷಿಸಲು ಈ ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸ್ಥಿರರಾಗೋ, ಸ್ತಬ್ಧರಾಗೋ. ಅಪರಾಧವನ್ನು ಕ್ಷಮಿಸು. ಕ್ಷಮಿಸು ಕ್ಷಮಿಸು ಕ್ಷಮಿಸು. ತೋತರೆ ಸಹೋದರ ಪ್ರೇಮ ವಿವಾದಕ್ಕೆ ನಿಲ್ಲು. ಪಾತಿ ಒಡೆದ ಸ್ಥಿರವಾಗೋ. ಅಪ್ಪಾಜಿ, ಪತಿಯು ಪ್ರೇಮಿಯಾಗಿರಲಿ ವೈರಿಯಾಗಿರಲಿ, ಸತಿಯರಿಗೆ ಪತಿಯೇ ಪರದೈವನೆಂದು ದಯಮಾಡಿ ಅವರ ಪ್ರಾಣವನ್ನು ಕ್ಷಮಿಸಿ ಬಿಡಿ ತಂದೆ. ಅಯ್ಯೋ, ಎಲ್ಲವೂ ನನ್ನ ಭಯಕ್ಕೆ ವಿರೋಧವಾಯಿತೆ. ಅಪ್ಪ, ಈ ನನ್ನ ಪ್ರಿಯ ಸಹೋದರಿಗೋಸ್ಕರ, ನನ್ನ ಅರಿಶಿನ ಕುಂಕುಮ ಸಿರಿಗಾಗಿ, ಈ ನನ್ನ ಪ್ರಿಯ ಚಂದ್ರನಿಗೋಸ್ಕರ ಇದೊಂದು ಬಾರಿ ಪತಿದಾನ ಮಾಡು ತಂದೆ, ಪತಿದಾನವನ್ನು ಮಾಡು. ಪತಿದಾನ? ಯಾರಿಗೆ ಪತಿದಾನ? ಇವಳಿಗೆ ಪತಿದಾನ ಮಾಡಲೇ? ಇವಳಿಗೆ ಪತಿದಾನ ಮಾಡಲೇ? ಚಂದ್ರಮ, ವಜ್ರಶಿಲೆಯಂತೆ ಬೆಳೆಸಲು ಅಸಾಧ್ಯವಾದ ಈ ಯಕ್ಷಪರಮನ್ನು ಗಾಢದ ಪ್ರತಿಜ್ಞೆ ಮೀರಿದ ದ್ರೋಹಿ, ಪುರುಡರಸ ಕಲಾವಿದನೆಂದು ಹೆಸರಾಂತ ನಿನ್ನ ಶರೀರವು ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತು. ಜನಕ, ಪ್ರೇಮವೇ ಪರದೈವ ನೆಂಬಿದ ಈ ನಿನ್ನ ಪ್ರೇಮ ಶರೀರವು ಕಾಹಿತವಾಗಲಿ, ಕಾಹಿತವಾಗಲಿ.